हेलो गाइस, वेलकम बैक। एलू स्वागत होस वीडियो के डी डी कड़े हेगी गायस् नंगंतु चेनार अप्रूपक एर दिन कंटिन्वस वीडियो अपलोडी अदे खुशी वीडियोन लाइक मत गेम ओपन इधन एक्सक्लूसिव इनक्यूबेटर रीलॉन्च अस्टे बंडलसू मत रिटर्न आगता है स्वल्प दिन आर मेले क्रिमिनल बंडलसू बे अदार मेल लाबीन फुल कलर कलर क्रिमिनलसे अंत रेर इवतीन वीडियो स्वल्प डिफ्रेंट आगे याकेश बर्डे यारो मतड़ ओह क्यार्टर नान यारो यश बर्डे विषय अंदे सूम्नेंगा क्यार्टर मेल ऐनो बड़कोता क्यार्टर स्किले अनलॉक मीनि सो स्कैलर याक यूज मी अरे आ वैट सूट हाँ आड़ती के जी एफ राकी स्टैल स्वल्प लुक अंत सरी अंत इंत सस्ता राकिन रेडी हेर स्टैल गड्ड सिद्क मास्क हाँ क्यार्टर स्वल्प राखी लुक् अकौंट राखी लुक् सो रीनेम के जी एफ राखी अंत ओपि क्यार्टर रेडी आयतु अकौंट नेमू रेडी आयतु आरोनो मिसीता है अन्स्ता है एला सरी आगे केड़गड़े सिग्नेचर डी डी अन्नो सेट आगती अद्नू चेंजना द डी डी बदलु राखी सिंस 1951 अंत इवग अकौंट फुल रेडी आयतु सो यश फ्री फायर आड़े अकौंटे मत हेर स्टैल सर अन्स्त मत हेर स्टैल चेंजी सो सस्ता राखी वै रेडी आगे गेम कड़े हम सो अकौंट क्यार्टर राखी तर रेडी आगे कमेंट्री कर इंत मध मध्यूल आती बिल्कुल यश फ्री फायर आड़ कमेंट्री को डील बरबद इमेजेशन अस्टे सरी मैडम यश रेंज के डैलॉग्स हेलक आगला बट स्वल्प ट्रई मार्तीनि वीडियो फुल नोड़ी हेगित्तु अंत कमेंट माड़ी वीडियो नल्ली एरडु गेम इरुत्ते मोदलनेदु आग्ले नोड्ता इद्दीरा इदु यावदो होस मैप अल्ली आडिद्दु 8 किल्स आय्तु आमेले मैप अल्ली एल्लि होगबेकु अंत गोत्तिल्ल सुम्मने होग्ता इद्दे नोडु 4 जनर मध्ये होग्बिट्टिदीनि सरी गोडिद्रु अदु बिट्टु इन्नोंदु बर्मुडा मैप अल्ली 13 किल्स बूय आय्तु एरडु गेम अपलोड माड्दीनि ओडाडोदु लूट माड्दो इवेल्ल कट माडि फैट माडो क्लिप्स मात्र अपलोड माड्दिर्तीनि अदरल्लि मध्य मध्य ओंदोंदु डैलॉग्स इरुत्ते सो इवाग स्टार्ट माडोण सो अंतमास इलेला लूट मार्कोंड बंदे स्कैर मत्ते MP5 सिक्किदे एनो फुटस्टेप्स बेरे बर्ता इदे मुंदे यारो बर्ता इद्दंग अवने नोडोण आद्रू नम्मन मुट्टोदे इरिया यारिगिदे इल्ले ओब्नु बंद हेड शॉट बित्तु नाक आगवने किल्लेतना एनो गोत्तिल्लदे मोळे मेले कूत्कोंड्रे तप्पु अन्बहुदु इवरु नोडिद्रे गोडे मेले इरो माडेने एग्री एग्री चुचुस्कोळ्ळबेकु अंत अवरे चुचुस्कोळ्ळ्रप्प एय यारो नीनु काटन पेटे हुड़गर किलाड़ी अंतर कत्रगुप्पे हुड़गर किंग अंतर शिवाजी नगर हुड़गर भाई अंतर बसवेश्वर नगर हुड़गर बासु अंतर आदरे नीनु निंतु काली धैर्य ओबने बंदिया नन्न ओडिबहुदु अंत बास ओडिबेकु अंद्रे फुल स्क्वाड कर्कोंड बरबेकु ओट्टिगे अटैक माडबेकु ब्रदर स्ट्रेट आगि ओंदु मातु हेळ्तीनि केळु नन्न ओडिबेकु अन्कोंडिद्रे तप्पे इल्ल आदरे ओडिबहुदु अन्कोंडिद्दीयल्ल तप्पु दोड्ड तप्पु ಯಾವ ಕಿಲ್ ಮೇಲೋ ಯಾವನ ಹೆಸರು ಪರ್ಮನೆಂಟ್ ಆಗಿ ಕೆತ್ತಿರಲ್ಲ ಯಾವನ ಗನ್ನೇ ಕೊನೆ ಬುಲೆಟ್ ಹೊಡಿತಾನೋ ಅವಂದೇ ಕಿಲ್ ಅವಂದೇ ಸ್ಕಿಲ್ ಸೋ ಅಂತಮಾಸ್ 3 ಕಿಲ್ ಆಗಿದೆ ಒಂದು ಕಿಲ್ ಚೋರಿ ಮಾಡಿದೀನಿ ಇಲ್ಲೊಬ್ಬ ನೋಡೋಕ್ತಾವನೆ ನನ್ನ ಲೈಫ್ ಅಲ್ಲಿ ಇಟ್ಟಿರೋ ಹೆಜ್ಜೆ ಚೇಂಜ್ ಆಗಿಲ್ಲ ನಡೀತಾ ಇರೋ ದಾರಿ ಚೇಂಜ್ ಆಗಿಲ್ಲ ಇನ್ ಹೊಡಿಬೇಕು ಅಂತ ಡಿಸೈಡ್ ಆಗಿರೋ ಎನಿಮಿ ಚೇಂಜ್ ಆಗ್ತಾನ ಈ ಗೇಮಲ್ಲಿ ನನ್ನ 4ನೇ ಕಿಲ್ ಇವನೇನೆ ಪುಶ್ ಅನ್ನೋದು ಮೈಂಡ್ ಅಲ್ಲಿ ಇದ್ರೆ ರಶ್ ಅನ್ನೋದು ಬ್ಲಡ್ ಅಲ್ಲೇ ಬಂದಿದೆ 154 ಹೆಡ್ ಬಿತ್ ಮೇಲೆ ಸುಮ್ಮನಿರೋ ಸೀನ್ ಇಲ್ಲ ನುಗ್ತಾ ಇರೋದೆ ಓಡಿತಾ ಇರೋದೆ ಅಂತಮಾಸ್ 4 ಕಿಲ್ ಆಗಿದೆ ಇಲ್ಲಿ ಇನ್ನೊಬ್ಬನು ಡೌನ್ ಆಗೋನೆ ಇವನ್ ಕಿಲ್ ಎತ್ತಾನ 5 ಕಿಲ್ಸ್ ಆಯ್ತು ಹುಲಿ ಬೇಟೆ ಹುಡುಕೊಂಡೋದ್ರು ಬೇಟೆನೇ ಹುಲಿ ಮುಂದೆ ಬಂದ್ರು ಎದೆ ಬಗಿಯೋದು ಹುಲಿನೇ ಅಂತಮಾಸ್ ಇನ್ನೊಂದು ಹೆಡ್ ಶಾಟ್ ಬಿದ್ದೊಬ್ಬ ನಾಕ್ ಆಗೋನೆ ಕಿಲ್ ತಗೋಣ ಆ ಸೈಡಿಂದ ಯಾರೋ ಒಬ್ಬನು ಫೈರ್ ಮಾಡ್ತಾ ಇದ್ದ ಇವಾಗ ಅವನ ಹತ್ರ ಹೋಗೋಣ ಸುನಾಮಿ ಸುಂಟರಗಾಳಿ ಬಿರುಗಾಳಿ ಎಲ್ಲ ಯಾವಾಗಲೂ ಒಂದ್ಸಲನೆ ಬರೋದು ಅದು ಬರಬೇಕಾದ್ರೆ ಒಂದು ಭಯ ಇರುತ್ತೆ ಬಂದೋದ ಮೇಲೆ ಅದರ ಹವಾ ಇರುತ್ತೆ MP40 ಬರೋರ್ಗೂ ಮಾತ್ರ ಬೇರೆವ್ರ ಹವಾ ಬಂದ ಮೇಲೆ ಅದರದೇ ಹವಾ ಫ್ರೆಂಡ್ಸ್ ಜಾಸ್ತಿ ಆದರೆ ಸೋಂಬೇರಿಗಳಾಗ್ಬಿಡ್ತೀವಿ ಅದೇ ದುಶ್ಮನ್ಗಳು ಜಾಸ್ತಿ ಆದರೆ ಅಲರ್ಟ್ ಆಗಿರ್ತೀವಿ ಇಲ್ಲಿ ಇನ್ನೊಬ್ಬಳು ಹೆಡ್ ಶಾಟ್ ಬಿತ್ತು ಇದು ಕಿಲ್ ಎತ್ಬಿಡೋಣ 8 ಕಿಲ್ ಆಯಿತು ಸೊ ಅಂತಮಾಸ್ ಈ ಗೇಮಲ್ಲಿ ಇಷ್ಟೇ ಕಿಲ್ ಸಿಗೋದು ನೆಕ್ಸ್ಟ್ ಬರ್ಮುಡಾ ಗೇಮ್ ಕಡೆ ಹೋಗೋಣ ಸೋ ಅಂತಮಾಸ್ ಇವಾಗ ನೆಕ್ಸ್ಟ್ ಗೇಮ್ ಕಡೆ ಬಂದಿದ್ದೀನಿ ಈ ಗೇಮಲ್ಲಿ 13 ಕಿಲ್ಸ್ ಇರುತ್ತೆ ಅದರಲ್ಲಿ ಒಂದೊಂದು ಕಿಲ್ ಕ್ಲಿಪ್ ಮಿಸ್ ಆಗಿರ್ಬೋದು ಡೈಲಾಗ್ಸ್ ಕೊರತೆಯಿಂದ ರಾಕಿ ಬೆಂಕಿ ಇದ್ದಂಗೆ ದುಶ್ಮನ್ ಪೆಟ್ರೋಲ್ ದುಶ್ಮನ್ಗಳು ಜಾಸ್ತಿ ಆದಷ್ಟು ಅವನು ಜೋರಾಗಿ ಉರಿತಾನೆ
ಅವರೇ ಅವರೇ ನಂಗೆ ಹೊಡೆದು ಬಿಟ್ರು ಫಸ್ಟ್ ಒಳ್ಳೆ ಡ್ಯಾಮೇಜ್ ಕೊಟ್ಟವ್ರೆ. ಎಂಪೋರ್ ಅವನಲ್ಲಿ ಸ್ಕೋಪ್ ಬೇರೆ ಇಲ್ಲ, ಆದ್ರೂ ಹಂಗೆ ಹೊಡೆಯಕ್ ಟ್ರೈ ಮಾಡೋಣ. ಒಳ್ಳೆ ಹೆಡ್ ಶಾಟ್ ಬಿತ್ತು, ಒಬ್ಬ ಡೌನ್ ಅದ. ಇಲ್ಲೇತನ ಅಯ್ಯೋ ಆಗಿಲ್ಲ. ಒಂದು ಹೊಡೆದಾಟದಲ್ಲಿ ಯಾವನ್ ಮೊದಲು ಹೊಡಿತಾನೆ ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಯಾರ ಮೊದಲು ಕೆಳಗೆ ಬಿದ್ದ ಅನ್ನೋದೇ ಲೆಕ್ಕಕ್ಕೆ ಬರೋದು. ಜನ ಎಷ್ಟೇ ಇರಲಿ, ಜಾಗ ಹೇಗೇ ಇರಲಿ, ಅಲ್ಲೇ ಹೋಗಿ ಹೊಡಿತೀನಿ. ರೈಟಿಂದ ಬೇರೆ ಒಬ್ಬ ನೋಡಿತಾವನೆ, ಆದರೆ ಎದೆಲ್ ಕಲ್ಲಿರೋನ್ಗೆ ಅವೆಲ್ಲ ಅಂಟೋದು ಇಲ್ಲ. ಒಬ್ಬ ಡೌನ್ ಆದ. ಬ್ರದರ್, ಸ್ಟ್ರೈಟಾಗಿ ಒಂದು ಮಾತು ಹೇಳ್ತೀನಿ ಕೇಳು, ನಾನು ಒಂದ್ಸಲ ಒಬ್ಬ ನೋಡಿಬೇಕು ಅಂತ ಕಮಿಟ್ ಆದರೆ ಮುಗೀತು. ಆ ಕಮಿಟ್ಮೆಂಟಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ಅಂತ ಮಾತು ಇಲ್ಲಿಬ್ರು ನಾಕಾಗೋರೆ, 2 ಕಿಲೋ ಎತ್ತಿದ್ದೀನಿ, ಇನ್ನೊಬ್ಬನ ಯಾರೋ ಮಲ್ಟಿ ವಿಂಡೋನಾಗ ಹೊಡಿತಾ ಇದ್ದ, ಇವಾಗ ಅವನ ಕಡೆ ಹೋಗೋಣ. ಜೀವನದಲ್ಲಿ ಸ್ವಲ್ಪನಾದರೂ ಭಯ ಇರಬೇಕು, ಆ ಭಯ ಗುಂಡಿಗೆಯಲ್ಲಿರಬೇಕು. ಆದರೆ ಆ ಗುಂಡಿಗೆ ನಮ್ದಲ್ಲ, ನಮ್ಮ ಎದುರುಗಡೆ ಇರೋಂದಾಗಿರಬೇಕು. ಮೇ ಐ ಕಮ್ ಇನ್? ಬ್ರದರ್, ಹೆಂಗಿತ್ತು ಸರ್ಪ್ರೈಸು? ಒಂದೊಳ್ಳೆ ಹೆಡ್ ಶಾಟ್ ಬಿದ್ದೈತೆ, ಇನ್ನೊಂದು ಹೆಡ್ ಶಾಟ್ ಬಿತ್ತು, ಒಳ್ಳೆ ರೆಡ್ ನಂಬರ್ಸ್ ಬಿತ್ತು, ಇನ್ನೊಬ್ಬ ಡೌನಾಗವನೇ. ಅಣ್ಣತಮ್ಮ, ಸಿ ಕಿಲ್ಲು ಎತ್ಬಿಡೋಣ, 4 ಕಿಲ್ಲಾಗಿದೆ. ಏನು ನಮ್ಮ ಮುನ್ನೋಡಿ ಹೊಡಿಬೇಕನ್ನೋದು? ಒಬ್ರೋ ಇಬ್ರೋ ಎನಿಮೀಸ್ ಕಹಾಯ ಅಂದರೆ ಮ್ಯಾಪ್ ತುಂಬ ಹೇ. ಒಳ್ಳೆ 70 ಹೆಡ್ ಶಾಟ್ ಬಿದ್ದೈತೆ. ಅಣ್ಣತಮ್ಮ, ಕ್ರೋನು ಹಾಕೊಂಡ್ಬಿಟ್ಟ, ಹೆಂಗ್ಲಾಕಲ್ಲ ನೀನು ಹಿಂಗೆ ಮಾಡಿಬಿಟ್ರೆ? ಒಳ್ಳೆ ಹೆಡ್ ಶಾಟ್ ಬಿತ್ತು. ಸೊ ಅಣ್ಣತಮ್ಮ, ಅಲ್ಲೆಲ್ಲ ಲೂಟ್ ಮಾಡ್ಕೊಂಡು ಈ ಸೈಡ್ ಬಂದೆ. ಇಲ್ಲಿ ಬಂದ ತಕ್ಷಣ ಒಬ್ಬ ಬೈಕಲ್ಲಿ ಬಂದ, ಈ ಪೀಕ್ ನಂದು ಅಂದೆ, ಇಲ್ಲ ಅವನು ನಂದು ಅಂದ. ಸರಿ ಡಿಸೈಡ್ ಆಗ್ಬಿಡ್ಲಿ, ಬಾಕಲ ಅಂತ ಬಂದರೆ ಪೋದೆ ಆಗ್ಬಿಟ. ಆದರೂ ಸುಮ್ಮನಿರೋ ಸೀನೇ ಇಲ್ಲ, ಸ್ಕೈಲರ್ ಬಿಟ್ಟು ನುಗ್ತಾ ಇರೋದೆ, ತಲೆ ಸೀಳ್ತಾ ಇರೋದೆ. ಸೊಂಟಮ್ಮ, ಸೊಬ್ಬ ಡೌನ್ ಆದ, ಆದ್ರೆ ಇನ್ನೊಬ್ಬ ನೆಲ್ಲ ಹೊಡಿತಾವನೆ. ಅಣ್ಣತಮ್ಮ, ನಮ್ಮನ್ನ ಅದ್ರಸ್ತೀನಿ ಅಂತ ಬಂದವರೆಲ್ಲ ಉದ್ರೋದ್ರು, ಹೋಗಮ್ಮ. ಒಳ್ಳೆ ರೆಡ್ ನಂಬರ್ಸ್ ಬಿತ್ತು. ಸೊ ಅಣ್ಣತಮ್ಮ, ಇಲ್ಲಿಬ್ರು ಡೌನ್ ಆಗೋವ್ರೆ. ಅವ್ನು 4 ಮೇಲೆ ಬಿದ್ದವನೇ, ಹೋಗವನ ಹತ್ರ ಸ್ವಲ್ಪ ಎಮೋಟ್ ಹಾಕೋಣ. ಟ್ರಿಗರ್ ಮೇಲೆ ಬೆರಳಿಟ್ಟವರೆಲ್ಲ ಶೂಟರ್ ಆಗಲ್ಲ, ನನ್ನ ಹತ್ರ ಹೊಡೆಸ್ಕೊಂಡವ್ರು ಯಾರು ನೂಬ್ ಆಗಲ್ಲ. ನಾನು ಇವನ್ಗೆ ಎಮೋಟ್ ಆಗ್ತಾ ಇರೋದು ಇವನ್ ಗುರ್ಸಕ್ಕಲ್ಲ, ಹೆಡ್ ಶಾಟ್ ಹೊಡೆಸ್ಕೊಂಡಿದ್ದಕ್ಕೆ ಟ್ಯಾಂಕ್ಸ್ ಹೇಳಕ್ಕೆ ಅಂತ ನನ್ನ ಪ್ರೀತ್ಸ್ ಅವ್ರಿಗೆ ಬಿಟ್ಟು ಬೇರೆ ಯಾರಿಗೂ ಅರ್ಥ ಆಗಲ್ಲ. ಸೊ ಅಣ್ಣತಮ್ಮ, 10 ಆಗೋಗಿದೆ, ಇಲ್ಲಿ ಮುಂದೆ ಒಬ್ಬನು ಎನಿಮಿ ಅವನೇ. ಬ್ರದರ್, ನೀನು ಆರಾಮಾಗಿರು, ನಾನೇ ರಶ್ ಮಾಡಿ ಹೊಡಿತೀನಿ. ಒಳ್ಳೆ ಹೆಡ್ ಶಾಟ್ ಬಿತ್ತು, ಹೆಡ್ ಶಾಟ್ ಬಿದ್ದರೂ ಕಿಲ್ ಅಂತ ಬಂತು. ಅಲ್ಲಿಂದ ಡೈರೆಕ್ಟ್ ಈ ಸೈಡ್ ಬಂದೆ, ಈ ಸೈಡ್ ಮುಂದೆ ಒಬ್ಬನು ಎನಿಮಿ ಕಾಣಿಸ್ತಾವನೆ. ಅವ್ನಿಗೆ ಒಳ್ಳೆ ಡ್ಯಾಮೇಜ್ ಆಯಿತು, ಗ್ಲೂ ಹಾಲ್ ಹಾಕೊಂಡ. ಅವಾಗ ಲೆಫ್ಟಿಂದ ಒಬ್ಬ ಎನಿಮಿ ಹೊಡೆದ, ನುಗ್ಗೋ ಬುಲೆಟ್ಗೆ ಎನಿಮಿ ಲೆಫ್ಟ್ ಇದ್ರೇನು ರೈಟ್ ಇದ್ರೇನು ನುಗ್ತಾ ಇರೋದೆ, ತಲೆ ಸೀಳ್ತಾ ಇರೋದೆ. ಸೊ ಅಣ್ಣತಮ್ಮ, ಒಳ್ಳೆ ಹೆಡ್ ಶಾಟ್ ಬಿತ್ತು ಅವನಿಗೂ, ಅವ್ನು ಡೌನ್ ಆಗೋನೆ. ಅವ್ನು ಯಾರು ರಿವೈವ್ ಮಾಡೋಕ್ಕಾಗಿಲ್ಲ, ಝೋನ್ ಆಚೆ ಹಾಕಾಗಿದೆ. ಆ ಕಿಲ್ ಒಂತೂ ಬ್ರದರ್ ಸ್ವಲ್ಪ ನಿಧಾನ ಕಾಡಿಸು, ನಮ್ಮ ಹತ್ರ ಸ್ಕೈಲರ್ ಇರೋರ್ಗೂ ಟೆನ್ಷನ್ ಇಲ್ಲ, ಆರಾಮಾಗಿ ಝೋನ್ಗೆ ಹೋಗ್ಬೋದು. ವಾಲ್ ಹಾಕೊಂಡೆ, ಆದರೆ ಎಲ್ಲಿಂದ ನೋಡಿತಾವನೆ ಅಂತ ಗೊತ್ತಾಗಿಲ್ಲ. ಅಲ್ಲೇ ಅವನೇ, ಒಳ್ಳೆ 2 ಹೆಡ್ ಶಾಟ್ ಬಿತ್ತು ಆದರೂ 4 ಅವ್ನು 4 ಅದು ನನ್ನ ಗ್ಲಿಟ್ಸ್ ಡ್ಯಾಮೇಜು ಅಂತ ಸುಮ್ಮನೆ ಬಿಟ್ಬಿಟ್ಟೋಗ್ಬಿಟ್ಟೆ. ನೋಡೋರು ಅವ್ನು ಎಲಿಮಿನೇಟೇ ಆಗ್ಬಿಟ್ಟ. ಸೊ ಇನ್ನೊಬ್ಬನೇ ಎನಿಮ್ ಇರೋದು. ಸ್ಟ್ರೈಟಾಗಿ ಒಂದು ಮಾತು ಹೇಳ್ತೀನಿ ಕೇಳ್ರಿ, ಈ ಗೇಮಲ್ಲಿ ಯಾರು ಯಾರನ್ನೂ ಪ್ರೋ ಪ್ಲೇಯರ್ ಅನ್ನಲ್ಲ, ನಿಮಗೆ ನೀವೇ ಪ್ರೋ ಪ್ಲೇಯರ್ ಆಗಬೇಕು. ಚಿಂದಿ ಹೆಡ್ ಶಾಟ್ ಬಿತ್ತು, ಮತ್ತೆ 13 ಬೂಯ. ಸೊ ಗಾಯ್ಸ್, ಈ ವಿಡಿಯೋ ನೋಡಿ ನಿಮಗೆ ನಗು ಬಂತೋ ಕೋಪ ಬಂತೋ ನಂಗೆ ಗೊತ್ತಿಲ್ಲ, ಏನೋ ಒಂದು ಹೊಸ ಥರ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಇಲ್ಲ ಓವರ್ ಆಗಿರ್ಬೋದು ಈ ವಿಡಿಯೋ ಡೈಲಾಗ್ಸ್ ಅವ್ರು ಇರುವಂಥ, ಬಟ್ ಸುಮ್ಮನೆ ಏನೋ ಒಂದು ಹೊಸ ಥರ ಟ್ರೈ ಮಾಡೋಣ ಅಂತ ಮಾಡಿದೆ. ಮತ್ತು ಡೈಲಾಗ್ಸ್ ಯಾವ್ದು ನಾನು ಬಿಲ್ಡಪ್ ಹಾಕೊಳಕ್ಕಲ್ಲ, ಎಷ್ಟೇನ ಈ ಥರ ಆಡಿದ್ರೆ ಯಾವ ಥರ ಡೈಲಾಗ್ಸ್ ಬರ್ಬೋದು ಅಂತ ಇಮ್ಯಾಜಿನೇಷನ್ ಅಂತ ಮೊದಲೇ ಹೇಳಿದ್ದೀನಿ. ಇಷ್ಟು ವಿಡಿಯೋ ನೋಡಿ ಇನ್ನೂ ಟೈಮ್ ಇದ್ದರೆ ಒಂದು ಸಲ ಹ್ಯಾಪಿ ಬರ್ಡೇ ರಾಕಿಂಗ್ ಸ್ಟಾರ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಮೀಟ್ ಆಗೋಣ, ಟೇಕ್ ಕೇರ್, ಗುಡ್ ಬೈ.